ಈ ದಲಿತ ಚಳವಳಿಯ ಎಲ್ಲ ಘಟನಾವಳಿಗಳಿಗೆ ಸಾಕ್ಷಿ. ನಾನು ಪ್ರಾರಂಭದಿಂದಲೂ ಒಂದು ರೀತಿಯ ಇದರಿಗೆ ಅದರೊಟ್ಟಿಗೆ ಬೆಳೆದಂಥವನು. ನಾನು ದಲಿತ ಸಂಘರ್ಷ ಸಮಿತಿಯ ಕೂಸು. ನಾನು ಈ ಜಗತ್ತನ್ನು ನೋಡೋದನ್ನು ಕಲಿತದ್ದೇ ದಲಿತ ಸಂಘರ್ಷ ಸಮಿತಿ ಮುಖಾಂತರ. ದಲಿತ ಚಳವಳಿಯ ಆಶಯಗಳಿತ್ತಲ್ಲ, ಅದಕ್ಕೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಜಾತಿ ಧರ್ಮ ಭಾಷೆಯನ್ನು ಮೀರಿದಂಥದ್ದು, ಮತ್ತು ಸ್ವಜನ ಪಕ್ಷಪಾತವಿಲ್ಲದೆ ಇರತಕ್ಕಂಥ, ಮತ್ತು ಎಲ್ಲರನ್ನೂ ಸಮಾನವಾಗಿ ಕಾಣುವಂಥ ಒಂದು ಸಾಮಾಜಿಕ ನ್ಯಾಯದ ಒಂದು ಸ್ತರ ಈ ಸಮಾಜಕ್ಕೆ ಬೇಕು ಅನ್ನೋ ಆಶಯವನ್ನು, ಕನಸನ್ನು ಕಟ್ಟಿ ನಾನು ಈ ಎಲ್ಲ ಸ್ನೇಹಿತರೊಟ್ಟಿಗೆ ನನ್ನನ್ನು ನಾನು ತೊಡಗಿಸ್ಕೊಂಡಂಥವು. ಆದರೆ ನಮ್ಮ ಚಳವಳಿ ಈ ಯಾಕೆ ಅಂತಂದರೆ ಪ್ರಾರಂಭದ ದಿನದಿಂದಲೂ ನಾನು ಇದ್ದೀನಿ. ಆ ಕಾರಣಕ್ಕಾಗಿ ನನಗೆ ಬಹಳ ಮನಸ್ಸು ನೋವು ಅನ್ನಿಸ್ತು. ಯಾಕಪ್ಪ ಹಿಂಗೆ ಛಿದ್ರ ಆಗೋಯಿತು ಅಂತೇಳಿ ಅನ್ನಿಸ್ತು. ಆ ಛಿದ್ರ ಸಂದರ್ಭದಲ್ಲಿ ನಾನು ಭಾಳಷ್ಟು ಯಾರ ಮೇಲೂ ಆಪಾದಿಸೋಕ್ಕೆ ಇವತ್ತು ಇಷ್ಟಪಡಲ್ಲ, ಆದರೆ ಕೆಲವು ಸ್ವಾರ್ಥಿಗಳು ಇದರೊಳಗೆ ಈಗಲೂ ಇದ್ದಾರೆ, ಆವತ್ತೂ ಇದ್ದರು. ಅದು ಸಮಾಜ ಇನ್ನು ಮುಂದಿನ ದಿನಗಳಲ್ಲಿ ತಾನೇ ಹೇಳುತ್ತೆ. ಇವತ್ತು ಏನು ನಾವು ಮುಂಚೂಣಿ ನಾಯಕರು ಸಂಘಟಿಸ್ತಾ ಇದ್ದೀವಿ, ಒಕ್ಕೂಟ ಮಾಡ್ತಾ ಇದ್ದೀವಿ ಅಂತೇಳಿ ಏನು ಅಂದ್ಕೊಂಡು ಹೋಯ್ತಾ ಇದ್ದಾರೋ, ಒಕ್ಕೂಟದ ನೇತಾರಿಕೆ ಅಂತ ತಗೋತಾ ಇದ್ದಾರೋ, ಇವರೇ ಸ್ವಾರ್ಥಿಗಳು. ಇದಕ್ಕೆ ನಾವು ಸನ್ಮಾನ್ಯ ದೇವನೂರು ಮಹಾದೇವರನ್ನ ನಾನು ಮಾತಾಡಬಾರ್ದು ಅಂದರೂ ಮಾತಾಡಿಸ್ಬೇಕಾಗತ್ತೆ. ಅವರ ಕೃಪಾಶೀರ್ವಾದ ಇಂಥದ್ದಕ್ಕೆಲ್ಲ ಇದೆ ಅಂತೇಳಿ ಅನ್ನಿಸ್ತಾ ಇದೆ. ಯಾಕೆ ಅಂತಂದರೆ ಒಟ್ಟು ಮಾಡೋದ್ರ ಬಗ್ಗೆ ಇವರು ಯಾರೂ ಕಾಳಜಿ ವಹಿಸಲಿಲ್ಲ. ಇವರು ಎಲ್ಲ ಈ ಜಿಜ್ಞಾಸೆಗಳನ್ನೆಲ್ಲ ಮೀರಿ ನೀವು ಒಟ್ಟಾಗಬೇಕಪ್ಪ, ಆಗಲೇ ನಾವೊಂದು ಫೋರ್ಸ್ ಆಗಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಯಾರೂ ಮುಂದಾಗಿದೆ. ಅಯ್ಯೋ ಏನು, ಅಯ್ಯೋ ಅದು ಏನು ವಿಘಟನೆ ಏನು, ಅದು ಬೆಳವಣಿಗೆ ಕಣ್ರಿ ಅಂತೇಳಿ ಅನ್ನೋ ಮಾತಿದೆಯಲ್ಲ. ವಿಘಟನೆಯು ಸಂಘಟನೆಯ ಬೆಳವಣಿಗೆ ಅಂತ ಅನ್ನೋ ಮಾತಿದೆಯಲ್ಲ. ವಿಘಟನೆಯನ್ನು ವಿಘಟನೆ ಅಂತ ಅನ್ಬೇಡಿ ಅದನ್ನು, ಅದು ಸಂಘಟನೆಯ ವಿಸ್ತಾರ ಅಂತೇಳಿ ಅಂತ ಅನ್ನೋ ಮಾತಿದೆಯಲ್ಲ, ನಿಜವಾಗಿಯೂ ಆತಂಕಕಾರಿಯಾದಂಥ ಮಾತು. ಒಂದು ಒಂದು ಊರು ಕುಟುಂಬ, ಅಲ್ಲಿ ಎಲ್ಲ ಜಾತಿ ಧರ್ಮದ ಎಲ್ಲ ಬಡವರು ಇರ್ತಾರೆ. ಆ ಊರನ್ನ ಊರು ಯಾವುದೋ ಕಾರಣಕ್ಕಾಗಿ ಒಬ್ರಿಗೊಬ್ರು ಕಿತ್ತಾಡ್ತಾ ಇರ್ತಾರೆ. ಕಿತ್ತಾಡೋದನ್ನು ಕಿತ್ತಾಡಿ ನೀವು ಬೇರೆ ಬೇರೆ ಇದ್ದರೆ ಅದು ಏನು ಅದೇನು ತಪ್ಪಲ್ಲ ಬಿಡಯ್ಯ, ಅವ್ರವ್ರ ಜಾತಿಗೆ ಸಂಬಂಧಪಟ್ಟಂಗೆ ಅವ್ರು ಇರ್ತಾರೆ ಅಂತೇಳಿ ಹೇಳೋದು ಎಂಥ ಮೂರ್ಖತನ. ಎಲ್ಲರೂ ಸಮಾನವಾದಂಥ ಸಂಕಷ್ಟದಲ್ಲಿರುವಂಥವ್ರು, ಸಮಾನವಾದಂಥ ನೋವಿನಲ್ಲಿರ್ತಕ್ಕಂಥವ್ರು, ಸಮಾನವಾದಂಥ ದುಃಖಿತರು ಇಂಥವ್ರು. ಅವ್ರು ಬೇರೆ ಬೇರೆ ಹೋಗಿ ಏನೇನೋ ಮಾಡ್ಕೊತೀವಿ ಅಂತಂದರೆ ಆಯಿತು ಸರಿಯಪ್ಪ, ಅವ್ರು ಬೇರೆ ಬೇರೆ ಇರೋದು ಒಳ್ಳೇದೇ, ಅದು ಒಂಥರ ಬೆಳವಣಿಗೆನೇ ಬಿಡ್ರಯ್ಯ ಅಂತನ್ನೋ ಮಾತಿದೆಯಲ್ಲ, ಇದು ಮೂರ್ಖತನ. ಮೂರ್ಖತನ ಇದು ಆಗಬಾರ್ದಿತ್ತು. ಸಂಘಟನೆ ತೀರಾ ಜವಾಬ್ದಾರಿ ತೊಗೊಂಡು ಅದನ್ನು ಎಲ್ಲರನ್ನು ಒಟ್ಟು ಮಾಡಬೇಕಾಗಿತ್ತು. ಇದನ್ನೆಲ್ಲ ಕಂಡು ನನ್ನಂಥ ಅವರಿಗೆ ಬಹಳ ಬೇಸರ ಆಗಿ ನಾನು ಹೆಚ್ಚು ಕಡಿಮೆ 2002-2003 ಎಲ್ಲ ಸಂಘಟನೆಗಳ ಇದರಿಂದ ದೂರ ಇದ್ದೆ. ದೂರ ಇದ್ದು ಏನು ಮಾಡಿದೆ ನಾನು, ನಮ್ಮ ತಪ್ಪು ನನ್ನ ದೌರ್ಬಲ್ಯನೋ ಏನೋ ಹೋಗಿ ಕಾಂಗ್ರೆಸ್ಗೆ ಒಂದಷ್ಟು ದಿನ ಸೇರಿಕೊಂಡೆ. ಕಾಂಗ್ರೆಸ್ಸು ನನ್ನನ್ನು ಜೀರ್ಣಿಸ್ಕೊಳ್ಳಿಕ್ಕೆ ಅದಕ್ಕೆ ಆಗಲಿಲ್ಲ. ಆಮೇಲೆ ಕಾಂಗ್ರೆಸ್ಸಿಂದ ಅಲ್ಲಿನ ಯಾರೋ ಒಬ್ಬರು ನೇತಾರರ ಹಿಂದ್ಗಡೆ ಇದ್ವಲ್ಲ, ಅವ್ರು ಹೇಳ್ದಂಗೆ ಕೇಳ್ತಿದ್ವಲ್ಲ, ಹೇಳ್ದಂಗೆ ಕೇಳ್ತಿದ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ನಡೆ ಸರಿಯಾಗಿದೆಯೇನೋ ಅಂತೇಳಿ ನಾವು ಅಂದ್ಕೊಂಡು ಅವರು ಜನತಾ ದಳಕ್ಕೆ ಹೋದರು. ಆ ದಳಕ್ಕೂ ಹೋದರು. ಆ ದಳದವ್ರು ನನ್ನನ್ನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಏನು ಮಾಡಿದ್ರು. ಅದು ಕೆಲವು ತಿಂಗಳಲ್ಲಿ ಅದು ಮುಗಿಯಿತು. ಆಮೇಲೆ ನಮ್ಮ ನೇತಾರರು ಒಂದು ಸರ್ಕಾರವನ್ನೇ ಬೀಳಿಸಿ ಇನ್ನೇನೋ ಮಾಡಿ ಏನೇನೋ ಆಗೋಗಿ ಅದು ಒಂದು ರೀತಿಯ ಅವಘಡನೆಗೆ ಎಲ್ಲ ಒಂದು ರೀತಿಯ ಕೆಟ್ಟ ಪರಿಣಾಮಕ್ಕೆ ಕಾರಣ ಆಗೋಯಿತು. ಹೀಗಾಗಿ ನಾನು ಅಂಥ ಕೆಲವು ತಪ್ಪುಗಳನ್ನು ಎಮೋಷ್ನಲ್ಲಾಗಿ ಮಾಡಿದ್ದೀನಿ. ಆದರೆ ನಾನು ಮೂಲತಃ ಯಾವ ಕಾರಣಕ್ಕೂ ನನ್ನ ವಿರುದ್ಧ ಸುಮ್ಮನೆ ಕೆಲವರು ಇಲ್ಲಿ ಸಲ್ಲದ ಆರೋಪನ, ಅವನು ಬಿ ಜೆ ಪಿ ಕೊಟ್ಟಾದ ಅಂತ ಹೇಳೋದು, ಅವನು ಇನ್ನೇನೋ ಮಾಡ್ದ ಅಂತ ಹೇಳೋವಂಥದ್ದು, ಇನ್ನೊಂದು ಭ್ರಷ್ಟಾಚಾರ ಮಾಡ್ದ ಅಂತ ಹೇಳೋದು, ಉದ್ದೇಶಪೂರ್ವಕವಾಗಿ ಸುಳ್ಳನ್ನು ಹೇಳುವಂಥದ್ದು, ನನ್ನ ಯಾವುದೇ ತನಿಖೆ ನನ್ನ ವಿರುದ್ಧ ಮಾಡಿದ್ರು ನಾನು ಆ ತನಿಖೆಗೆ ಸಿದ್ಧಾಗಿದ್ದೀನಿ. ಯಾವುದಾದ್ರು ಒಂದು ಅಪರಾಧ ಕಂಡ್ರೆ ನಾನು ಗುಂಡಾಕ್ಸ್ಕೊಳ್ಳಿಕ್ಕೆ ರೆಡಿ ಇದ್ದೀನಿ. ನನ್ನನ್ನು ಅದು ಬಹಿರಂಗವಾಗಿ ನೇಣಿಗೇರಿಸಲಿ, ಆದರೆ ಬೇರೆಯವ್ರನ್ನ ನೇಣಿಗೇರಿಸಿ ಅಂತೇಳಿ ಹೇಳಲ್ಲ. ಅವ್ರು ಮಾಡಿರೋ ಆಕೃತಿಕ್ಕೆ ಅವರು ಅಷ್ಟರ ಮಟ್ಟಿಗೆ ಬದಲಾಗಲಿ ಅಂತೇಳಿ ಆಶಯ ಪಡ್ತೀನಿ. ಆದರೆ ಇಷ್ಟೆಲ್ಲದರ ನಡುವೇನು ನಾವು ಕಟ್ಟಿದ ಮನೆ, ನಾವು ಒಗ್ಗೂಡಿಸ್ತಿದ್ದಂಥ ಒಂದು ಹಳ್ಳಿ, ಎಲ್ಲ ಹಿಂದುಳಿದವ್ರನ್ನ, ಅಲ್ಪಸಂಖ್ಯಾತರನ್ನ, ದಲಿತರನ್ನ, ಉಪಜಾತಿಗಳಾಗಿ ಹಂಚೋಗಿರ್ತಕ್ಕಂಥ ದಲಿತರನ್ನ ಎಲ್ಲರನ್ನು ಒಟ್ಟು ಮಾಡ್ತಿರ್ತಕ್ಕಂಥ ಒಂದು ಇದ್ದಿತ್ತು. ಇದು ಚಿತ್ರವಾಗಿ ಇವರಿವರೇ ಒಂದು ಸಂಘಟನೆಯಾಗಿ ಎಲ್ಲವೂ ಒಂದು ರೀತಿಯ ಬಾಣಿಸ ಸ್ಥಿತಿಗೆ ನಾವು ತಲುಪದ್ವಲ್ಲ ಅಂಥೇಳಿ ಬಹಳ ಬೇಸರ ಆಯಿತು. ಎಲ್ಲ ರಾಜಕಾರಣಿಗಳು ಅವ್ರಿಗೆ ಇಷ್ಟ ಬಂದಂಗೆ ಇವನ್ನ ಉಪಯೋಗಿಸ್ಕೊಳ್ಳೋಕೆ ಪ್ರಾರಂಭ ಮಾಡಿದ್ರು. ಅದು ಬೇಸರ ಆಗಿ ಇಲ್ಲ,
ದಲಿತ ಸಂಘರ್ಷ ಸಮಿತಿ ಅವಲೋಕನ ಅಂಥೇಳಿ ಪ್ರಾರಂಭದಲ್ಲಿ ಒಂದಷ್ಟು ಜನ ಸ್ನೇಹಿತರನ್ನ ನಾನು ಇದು ಮಾಡಿಕೊಂಡು ಮೈಸೂರಿನ ಕೆಲವು ಸ್ನೇಹಿತರು, ನರಸೀಪುರದ ಕೆಲವು ಸ್ನೇಹಿತರು, ಮತ್ತು ಪಿರಿಯಾಪುರ ಇದು ಮೈಸೂರು ಜಿಲ್ಲೆಯ ಕೆಲವು ಸ್ನೇಹಿತರನ್ನೆಲ್ಲ ಕಟ್ಕೊಂಡು ದಲಿತ ಸಂಘರ್ಷ ಸಮಿತಿ ಪುನರವಲೋಕನ ಅಂತೇಳಿ ಮಾಡಿದ್ವಿ. ಆಮೇಲೆ ಈ ನಮ್ಮ ಈ ಗೋವಿಂದಯ್ಯ ಮತ್ತು ನಮ್ಮ ಬಂಗ್ವಾದಿ ನಾರಾಯಣಪ್ಪ ಈ ಸಂಬಯ್ಯ ಇಂಥ ಸ್ನೇಹಿತರನ್ನೆಲ್ಲ ಅವರು ಸ್ವಲ್ಪ ಸೀನಿಯರ್ಸ್ ಇದ್ರಲ್ಲ ಇವ್ರನ್ನೆಲ್ಲ ಕರ್ಕೊಂಡು ಇವರೆಲ್ಲ ಚರ್ಚೆ ಮಾಡಿ ಇದು ಮಾಡ್ತಾ ಇವರೊಟ್ಟಿಗೆ ಮಾತಾಡಿ ಮಾತಾಡಿ ಇಲ್ಲ ಇದ್ರ ಬದಲು ದಲಿತ್ ಚಳವಳಿ ನವನಿರ್ಮಾಣ ವೇದಿಕೆ ಅಂತೇಳಿ ಮಾಡ್ಕೊಳ್ಳೋಣ, ಯಾಕೆಂದರೆ ದಲಿತ್ ಚಳವಳಿಯನ್ನು ಪುನರ್ ಸಂಘಟಿಸಬೇಕಾಗಿದೆ, ನಾವು ಇವ್ರನ್ನೆಲ್ಲರನ್ನೂ ಒಟ್ಟು ಮಾಡಬೇಕಾಗಿದೆ. ದಲಿತ್ ಚಳವಳಿಯ ಮೂಲ ಆಶಯ ಇತ್ತಲ್ಲ ಅದನ್ನು ಪುನರ್ ಪ್ರತಿಷ್ಠಾಪಿಸಬೇಕಾಗಿದೆ, ಅದಕ್ಕಾಗಿ ನಾವು ಕರ್ನಾಟಕ ದಲಿತ್ ಚಳವಳಿ ನವನಿರ್ಮಾಣ ವೇದಿಕೆ ಅಂತೇಳಿ ಮಾಡ್ಕೊಳ್ಳೋಣ ಅಂತೇಳಿ ಈಗ 2 ವರ್ಷಗಳ ಹಿಂದೆ ಅದನ್ನು ಮಾಡಿಕೊಂಡು ಅದರ ಚಟುವಟಿಕೆಯನ್ನು ಮಾಡ್ತಾ ಇದ್ದೀವಿ. ಇದರ ಆಶಯ ಎಲ್ಲ ಚಳವಳಿಗಳು ಒಟ್ಟಾಗಬೇಕು ಅನ್ನೋದು, ಎಲ್ಲ ಚಳವಳಿಗಳನ್ನು ಒಂದು ವೇದಿಕೆಗೆ ತರಬೇಕು ಅನ್ನೋದು ಮೂಲ ಆಶಯ ಇತ್ತಲ್ಲ. ಆಶಯಕ್ಕೆ ಪೂರಕವಾಗಿ ನಾವು ಇದಿರಬೇಕು. ಇಲ್ಲಿ ಎಡ ಬಲ ಅದು ಇದು ಅಂತ ಇರಬಾರ್ದು. ಇಲ್ಲಿ ಯಾವುದೇ ತಾರತಮ್ಯಗಳಿಲ್ಲದೆ ಇರತಕ್ಕಂಥ ಒಂದು ಸಮಾನವಾದಂಥ ಅವಕಾಶ ಎಲ್ರಿಗೂ ಕಾನ್ಸಿಯಸ್ ಆಗಿಯೇ ಕೊಡ್ತಾ ಬರಬೇಕು. ಕಾನ್ಸಿಯಸ್ ಆಗಿ ಅದೇನೋ ದಾಕ್ಷಿಣ್ಯಕ್ಕೆ ಬಸರಾದರು ಅಂತ ಅನ್ನೋ ಕೆಲಸ ಬೇಡ. ಅದು ದಲಿತ್ ಚಳವಳಿಯಲ್ಲಿ ಆಗೋಯಿತು, ಅದಕ್ಕಾಗಿಯೇ ಇಷ್ಟೊಂದು ದುರಂತ ಆದದ್ದು. ದಲಿತ್ ಚಳವಳಿ ಯಾರೋ ಒಬ್ಬ ದೊಡ್ಡವನು ಹೇಳ್ತಾನೆ ಅಂತಂದರೆ ಅದು ವೇದವಾಕ್ಯ ಅನ್ನಂಗೆ ಆಗೋಯಿತು. ಇದಂಗೆ ಆಗೋದು ಬೇಡ. ಎಲ್ಲರೂ ವಿಮರ್ಶೆ ಮಾಡಿ ಬುದ್ಧ ಹೇಳಿದಾರಣ್ಣ, ಭಗವಾನ್ ಬುದ್ಧ ಹೇಳಿದ ನಾನು ಹೇಳಿದ್ದನ್ನು ಸತ್ಯ ಅಂತ ಒಪ್ಕೋಬೇಡ, ಅದನ್ನು ವಿಮರ್ಶೆ ಮಾಡಿ ನಿನಗೆ ಪೂರಕವಾದರೆ ಅದನ್ನು ಒಪ್ಕೋ ಅಂತೇಳಿ ಹೇಳಿದನಲ್ಲ, ಆ ನಿಟ್ಟಿನಲ್ಲಿ ಚಳವಳಿಯನ್ನು ಕಟ್ಟಬೇಕು ಅನ್ನೋದು ಆಶಯ. ಬುದ್ಧನ ಚಿಂತನೆಯ ಹಿನ್ನೆಲೆಯಲ್ಲೇ ಚಳವಳಿ ಅದು ಪ್ರತಿಷ್ಠಾಪನೆಗೊಂಡ್ರೆ ಮಾತ್ರ, ಅದು ಪುನರುಜ್ಜೀವನ ಪಡೆದ್ರೆ ಮಾತ್ರ ಅದು ಉಳಿಯೋಕ್ಕೆ ಸಾಧ್ಯ. ಅದು ಮಾತ್ರ ನಿಜವಾದ ಸಂಘಟನೆ ಆಗುತ್ತೆ. ಆಗ ಮಾತ್ರ ಎಲ್ಲ ಸ್ತರದ ಸಾಮಾಜಿಕ ನ್ಯಾಯವನ್ನು ಎಲ್ಲ ಜನರಿಗೂ, ಅವ ಹಿಂದೂ ಇರಲಿ, ಅವನು ಇನ್ನೊಂದಿರಲಿ, ಅವನು ಶೂದ್ರ ಇರಲಿ, ಇನ್ನೊಂದಿರಲಿ, ಎಲ್ರಿಗೂ ಸಾಮಾಜಿಕ ನ್ಯಾಯವನ್ನು ಕೊಡಲಿಕ್ಕೆ ಅದು ಮಾತ್ರ ಸಾಧ್ಯ ಆಗುತ್ತೆ. ಆದರೆ ಬುದ್ಧನ ಚಿಂತನೆಯ ಹಿನ್ನೆಲೆಯಲ್ಲಿ ನಾವು ಬದಲಾವಣೆಯನ್ನು ಕಂಡುಕೊಳ್ಳೋಣ ಅನ್ನೋ ಆಶಯವನ್ನು ಇಟ್ಟುಕೊಂಡು ಇವತ್ತು ದಲಿತ್ ಚಳವಳಿ ನವನಿರ್ಮಾಣ ವೇದಿಕೆಯನ್ನು ಕಟ್ಟಿದ್ದೀವಿ. ಅದು ದಲಿತ್ ಸಂಘರ್ಷ ಸಮಿತಿಯ ಮೂಲ ಆಶಯಕ್ಕೆ, ಅದು ಏನು ಪ್ರತಿಷ್ಠಾಪನೆಗೊಳ್ತು, ದಲಿತ್ ಚಳವಳಿಯ ಅಸ್ತಿತ್ವಕ್ಕೆ ಬಂತು, ಅಸ್ತಿತ್ವಕ್ಕೆ ಬಂದಂಥ ಸಂದರ್ಭದ ಆಶಯಕ್ಕೆ ಪೂರಕ ಕಟ್ಟುವಂಥ ಒಂದು ಆಶಯವನ್ನು ಹೊಂದಿದ್ದೀವಿ. ಅದು ಎಷ್ಟು ಮಟ್ಟಿಗಾಗುತ್ತೋ ಏನೋ, ಈಗಾಗಲೇ ನಮಗೆಲ್ಲ ವಯೋವೃದ್ಧರು ಆಗ್ತಾ ಇದ್ದೀವಿ, ನಮಗೆ ವಯಸ್ಸಾಗ್ತಾ ಇದೆ, ಆದರೂ ಅದ್ರ ಬಗ್ಗೆ ನಮಗೇನು ಇದಿಲ್ಲ. ನಾವು ಅದನ್ನು ಮೀರಿ, ನಾವು ನಮ್ಮೆಲ್ಲ ಇದನ್ನು ಮೀರಿ ನಮ್ಮ ಕೈಕಾಲು ಗಟ್ಟಿಯಾಗಿರೋ ಹೋಗಿ ಈ ತಾತ್ವಿಕ ಚಿಂತನೆಗೆ ದುಡಿತೀವಿ, ಎಲ್ಲರನ್ನು ಒಳಗೊಳ್ಳಿ ಅಂತೇಳಿ ವಿನಂತಿಸ್ತೀವಿ. ಕೆಲವು ಸಂದರ್ಭದಲ್ಲಿ ಆಗ್ರಹಿಸ್ತೀವಿ, ಕೆಲವು ಸಂದರ್ಭದಲ್ಲಿ ಯಾವ ದುಷ್ಟಶಕ್ತಿಗಳಿದೋ ಅವ್ರ ವಿರುದ್ಧ ಧ್ವನಿನೂ ಎತ್ತೀವಿ. ಇದು ನಮ್ಮ ಆಶಯ. ನಮ್ಮ ಒಂದೇ ಒಂದು ನಿಲುವು, ದಲಿತ್ ಚಳವಳಿಯ ಮೂಲ ಆಶಯಕ್ಕೆ ಪೂರಕವಾಗಿ ಎಲ್ಲ ಇದು ಬರಬೇಕು. ಒಕ್ಕೂಟ ಅಂತ ಹೇಳಿದ್ರೆ ಇನ್ನೊಂದು ಒಕ್ಕೂಟ ಮಾಡ್ಕೊಂತಾರೆ, ಈಗಾಗಲೇ ಮಾಡ್ಕೊಂಡವರೆ ಒಕ್ಕೂಟ ಮಾಡಿಕೊಂಡು ಒಂದು 10 ಜನ ಆ ಕಡೆಗೆ ಹೋದರೆ ಇನ್ನೊಂದು ಒಕ್ಕೂಟ ಮಾಡ್ಕೊಂಡು ಇನ್ನೊಂದು 2 ಜನ ಈ ಕಡೆಗಿದ್ದಾರೆ. ಹೀಗೆ ಅದರಲ್ಲೂ ಒಕ್ಕೂಟಗಳು ಛಿದ್ರವಾಗ್ತಾ ಹೋಗ್ತಾ ಇದ್ದಾವೆ. ಇದರಿಂದ ಏನು ಪ್ರಯೋಜನ ಆಗಲ್ಲ. ನಾವು ಅದ್ರ ಬದಲು ನಮ್ಮ ಜನರನ್ನ, ನಮ್ಮನ್ನ ನಾವೆಲ್ಲರೂ ನಿಜಪಾಟ್ಲಿಗೆ ಈಡು ಮಾಡ್ಕೊತಾ ಇದ್ದೀವಿ. ರಾಜಕೀಯ ಪಕ್ಷಗಳಿಗೆ, ರಾಜಕಾರಣಿಗಳಿಗೆ ನಾವು ಅವರ ಆಡಂಬರಕ್ಕೆ ಪೂರಕವಾಗಿ ನಾವು ಅವರ ಗುಲಾಮರಾಗ್ತಿದ್ದೀವಿ. ಇದನ್ನು ತಪ್ಪಿಸಬೇಕು. ಇದನ್ನು ಎಲ್ಲ ನಮ್ಮ ಚಳವಳಿಯ ಮಿತ್ರರು ಯೋಚನೆ ಮಾಡಿ ಒಂದು ಪುನರವಲೋಕನ ಮಾಡ್ಕೋಬೇಕಾಗತ್ತೆ, ಮತ್ತು ನವನಿರ್ಮಾಣ ಆಗಬೇಕಾಗತ್ತೆ ದಲಿತ ಚಳವಳಿ ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಅದಕ್ಕಾಗಿ ನಾವು ಕೆಲಸ ಮಾಡೋದು ಇರ್ತೀವಿ, ಮಾಡ್ತಾ ಇದ್ದೀವಿ.